ಚಾಮರಾಜ ನಗರಜಿಲ್ಲೆಯ ಗುಂಡೂರುಪೇಟೆ ತಾಲೂಕಿನ ಕಾಡಂಚಿನ ಗ್ರಾಮಗಳಲ್ಲಿ ನಿರಂತರವಾಗಿ ಮತಾಂತರ ನಡೆಯುತ್ತಿದೆ ಎಂಬ ಆರೋಪ ಕೇಳಿಬರುತ್ತಿದ್ದು, ಕ್ರೈಸ್ತ ಧರ್ಮದ ಪಾದ್ರಿಗಳು ಆದಿವಾಸಿ ಮುಖಂಡರ ಮೂಲಕ ಆದಿವಾಸಿಗಳನ್ನು ಹಿಂದೂ ಧರ್ಮದಿಂದ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡುತ್ತಿರುವುದಾಗಿ ಗಿರಿಜನ ಮುಖಂಡರೊಬ್ಬರು ಗಂಭೀರವಾಗಿ ಆರೋಪಿಸಿದ್ದಾರೆ. ಚಾಮರಾಜ ನಗರಜಿಲ್ಲೆಯ ಗುಂಡೂರುಪೇಟೆ ಪಟ್ಟಣದಲ್ಲಿರುವ ಲ್ಯಾಂಪ್ ಸೊಸೈಟಿ ಅಧ್ಯಕ್ಷ ಮುದ್ದಯ್ಯ ಆದಿವಾಸಿ ಮುಖಂಡ ರಾಜೇಂದ್ರರ ಮೇಲೆ ಗಂಭೀರವಾಗಿ ಆರೋಪಿಸಿ, ಆದಿವಾಸಿಗಳ ಅಭಿವೃದ್ಧಿಗಾಗಿ ಹೋರಾಟ ನಡೆಸುತ್ತಿರುವ ರಾಜೇಂದ್ರ ಗುಂಡೂರುಪೇಟೆ ಪೊಲೀಸ್ ಠಾಣೆಯ ಪಕ್ಕದಲ್ಲಿರುವ ಚರ್ಚ್ ಫಾದರ್ ಮೂಲಕ ಹಣ ಪಡೆದು ಮದೂರು ಕಾಲೋನಿಯಲ್ಲಿ ತನ್ನ ಮನೆಯಲ್ಲಿ ಚರ್ಚ್ ಮಾದರಿ ಮಾಡಿಕೊಂಡು ಪ್ರತಿ ಭಾನುವಾರ ಕ್ರೈಸ್ತ ಧರ್ಮದಂತೆ ಪ್ರಾರ್ಥನೆ ಸಲ್ಲಿಸುವುದು, ಆದಿವಾಸಿಗಳನ್ನ ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಳಿಸುತ್ತಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದರು. ಈಗ ಮದ್ದೂರು ಕಾಲೋನಿಯ ಅರಣ್ಯ ಅವಲಂಬಿತ ಆದಿವಾಸಿ ಬುಡಕಟ್ಟು ಸಂಘದ ಕಾರ್ಯದರ್ಶಿ ರಾಜೇಂದ್ರ ಎಸ್ ರಾಜೇಂದ್ರ ಮದ್ದೂರು ಕಾಲೋನಿ ಅವರು ಪಾಸ್ಟರ್ ಕೆಲಸ ಮಾಡ್ತದ್ದು ಅಂದ್ರೆ ಅಲ್ಲಿರ್ತಕ್ಕಂಥ ಆದಿವಾಸಿಗಳನ್ನ ಬೆಟ್ಟ ಕುರುಬರನ್ನ ಸ್ವಲ್ಪ ಸೋಲಿಗರನ್ನ ಮತಾಂತರವನ್ನು ಮಾಡಿ ಕ್ರಿಶ್ಚಿಯನ್ಗೆ ಕನ್ವರ್ಟ್ ಮಾಡಿ ಸುಮಾರು ಒಂದು 15-20 ಕುಟುಂಬಗಳಿಗೆ ಮತಾಂತರವನ್ನು ಮಾಡಿದ ರಾಜೇಂದ್ರನು. ಸೋಲಿಗರ ಜನಾಂಗದ ಲೀಡ್ರು ಅಂತ ಹೇಳ್ತಾರೆ. ಆದಿವಾಸಿ ಜನಾಂಗವನ್ನು ಮತಾಂತರವನ್ನು ಮಾಡಿ ಆ ಅಮಾಯಕರಿಗೆಲ್ಲ ಅನ್ಯಾಯ ಮಾಡ್ತದೆ. ನಮ್ಮ ಸಂಸ್ಕೃತಿ ನಮ್ಮ ಆದಿವಾಸಿ ಧರ್ಮಕ್ಕೆ ಧಕ್ಕೆ ಬರ್ತಾ ಇದೆ. ದಯಮಾಡಿ ಇವ್ರ ಜಾತಿ ಪತ್ರ ರದ್ದಾಗಬೇಕು, ಇವರಿಗೆ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳೆಲ್ಲ ವಜಾ ಆಗಬೇಕು, ಮತ್ತು ಇವರಿಗೆ ಕಾನೂನು ರೀತಿ ಮತಾಂತರ ಮಾಡೋರಿಗೆ ಏನು ಸರ್ಕಾರದ ನಿಯಮ ಇದೆಯೋ ಅದ್ರ ಪ್ರಕಾರ ಕಾನೂನು ಕ್ರಮ ಆಗಬೇಕು ಸರ್. ಮದ್ದೂರು ಕಾಲೋನಿ ರಾಜೇಂದ್ರನ ಬಗ್ಗೆ ಗುಂಡ್ಲಪೇಟೆ ಪೊಲೀಸ್ ಸ್ಟೇಷನ್ ದಾರಿ ಇರತಕ್ಕಂಥ ಚರ್ಚು ಫಾದರ್ ಅವರಿಂದ 3 ಲಕ್ಷ ರೂಪಾಯಿ ಅನುದಾನ ಸರ್ಕಾರ ಅವರ ಸಂಸ್ಥೆಯಿಂದ ಪಡೆದು ಅವ್ರ ಮನೆ ಮುಂದೆನೆ ಚಿಕ್ಕದಾಗಿ ಒಂದು ಚರ್ಚ್ ಕಟ್ಟಿಸ್ಕೊಂಡು ಪ್ರತಿ ಭಾನುವಾರ ದಿನ ಅವ್ರ ಮನೆ ಒಳಗಡೆ ಪ್ರಾರ್ಥನೆ ಮಾಡುವಂಥ ಕೆಲಸ, ಮತ್ತು ಅಲ್ಲಿರ್ತಕ್ಕಂಥ ಸೋಲಿಗರು ಮತ್ತು ಬೆಟ್ಟ ಕುರುಬರುಗಳೆಲ್ಲ ಮತಾಂತರವನ್ನು ಮಾಡಿ ಪ್ರತಿ ಅವರಿಗೆ ಪ್ರಚೋದನೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇವರಿಗೆ ಕಾನೂನು ಪ್ರಕಾರ ಕ್ರಮ ತಗೋಬೇಕು ಅಂತ ಸರ್ಕಾರವನ್ನು ನಾನು ಮನವಿ ಮಾಡ್ಕೋತೀನಿ. ಈಗಾಗಲೇ ರಾಜೇಂದ್ರ ಹಲವಾರು ಆದಿವಾಸಿಗಳನ್ನು ರಹಸ್ಯವಾಗಿ ಹಿಂದೂ ಧರ್ಮದಿಂದ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡಿದ್ದಾರೆ. ಆದಿವಾಸಿಗಳ ಹೆಸರಿನಲ್ಲಿ ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡು ಸರ್ಕಾರದ ಸೌಲಭ್ಯ ಪಡೆದುಕೊಳ್ಳುತ್ತಿರುವ ರಾಜೇಂದ್ರರವರ ಜಾತಿ ಪ್ರಮಾಣ ಪತ್ರವನ್ನು ಸರ್ಕಾರ ಮುಟ್ಟುಗೋಲು ಹಾಕಿಕೊಂಡು ಹಿಂದೂಗಳನ್ನು ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡುತ್ತಿರುವ ಆರೋಪದ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ. News 20 ಕನ್ನಡ, ಗುಂಡೂರುಪೇಟೆ. ಸಮಾಜದ ಕಟ್ಟಕಡೆಯ ಸಮುದಾಯವಾಗಿರುವ ಜೇನು ಕುರುಬ ಕುಟುಂಬಗಳು ವಾಸ ಮಾಡುವ ಜನರಿಗೆ ಇನ್ನು 15 ದಿನಗಳೊಳಗೆ ಜಾತಿ ಪ್ರಮಾಣ ಪತ್ರ ಸಿಗುವಂತೆ ಅಗತ್ಯ ಕ್ರಮಕ್ಕೆ ಮುಂದಾಗಿದೆ ಚಾಮರಾಜನಗರ ಜಿಲ್ಲೆಯ ಗುಂಡೂರುಪೇಟೆ ತಾಲೂಕು ಆಡಳಿತ. ಚಾಮರಾಜನಗರ ಜಿಲ್ಲೆಯ ಗುಂಡೂರುಪೇಟೆ ತಾಲೂಕಿನ ಬರಕಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮುಕ್ತಿ ಕಾಲೋನಿಯ ಅಂಚಿನಲ್ಲಿರುವ ಜೇನು ಕುರುಬ ಕಾಲೋನಿಯಲ್ಲಿ 7-8 ಕುಟುಂಬಗಳಿದ್ದು ಅವರಿಗೆ ಮೂಲಭೂತ ಸೌಕರ್ಯ ಇಲ್ಲದೆ ಪರದಾಡುವ ಪರಿಸ್ಥಿತಿಯಲ್ಲಿದ್ದರೂ, ಈ ಬಗ್ಗೆ ಕಳೆದ 7-8 ದಿನಗಳಿಂದ ಜೇನು ಕುರುಬ ಕಾಲೋನಿಯ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಲು News 20 ಕನ್ನಡ ಶತ ಪ್ರಯತ್ನ ಪಡುತ್ತಿತ್ತು. ಇನ್ನು 15 ದಿನದೊಳಗೆ ಜೇನು ಕುರುಬ ಕಾಲೋನಿಯ ನಿವಾಸಿಗಳಿಗೆ ಜಾತಿ ಪ್ರಮಾಣ ಪತ್ರ ರೇಷನ್ ಕಾರ್ಡ್ ವಿತರಣೆ ಮಾಡಲು ಗುಂಡೂರುಪೇಟೆ ತಾಲೂಕು ಆಡಳಿತ ಮುಂದಾಗಿದೆ. ಈಗಾಗಲೇ ತಾಲೂಕು ಆಡಳಿತವು ಸಂಬಂಧಪಟ್ಟ ರೆವಿನ್ಯೂ ಇನ್ಸ್ಪೆಕ್ಟರ್ ಮತ್ತು ಗ್ರಾಮ ಲೆಕ್ಕಿಗರನ್ನು ಸ್ಥಳಕ್ಕೆ ಕಳುಹಿಸಿ ಸ್ಥಳ ಪರಿಶೀಲನೆ ಮಾಡಿಸಿದರಲ್ಲದೆ ಅವರಿಗೆ ಬೇಕಾಗಿರುವ ಸೌಲಭ್ಯಗಳ ಬಗ್ಗೆ ವರದಿ ತರಿಸಿಕೊಂಡಿದ್ದು, ಸೌಲಭ್ಯ ನೀಡಲು ಕಾಲಮಿತಿಯನ್ನು ಸಂಬಂಧಪಟ್ಟ ರೆವಿನ್ಯೂ ಇನ್ಸ್ಪೆಕ್ಟರ್ಗೆ ತಹಶೀಲ್ದಾರ್ ಎಂ ನಂಜುಂಡಯ್ಯ ನೀಡಿದ್ದಾರೆ. ಗುಂಡೂರುಪೇಟೆ ತಾಲೂಕಿನ ಮುಕ್ತಿ ಕಾಲೋನಿಯ ಗಿರಿಜನ ಹಾಡಿ ಸಂಬಂಧಪಟ್ಟಂಗೆ ಮಾಧ್ಯಮದಲ್ಲಿ ಬಂದ ವರದಿ ಪ್ರಕಾರ ನಾನು ತಕ್ಷಣದಲ್ಲೇ ನಾನು ಕಾಲೋನಿಗೆ ನಮ್ಮ ಸಿಬ್ಬಂದಿಯೊಂದಿಗೆ ನಾನು ಭೇಟಿ ಮಾಡಿದ್ದೀನಿ. ಅಲ್ಲಿಯ ಅವರಿಗೆ ಏನು ಅನಾನುಕೂಲತೆ ಇದೆ ಎಂಬುದನ್ನು ಪರಿಶೀಲನೆ ಮಾಡಿದ್ವಿ. ಆ ಪ್ರಕಾರ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತೆ ಒಂದು ಆದಾಯ ದೃಢೀಕರಣ ಪತ್ರ, ಜಾತಿ ದೃಢೀಕರಣ ಪತ್ರ ಮತ್ತು ರೇಷನ್ ಕಾರ್ಡ್ ಅಲ್ಲಿ ಕೆಲವರಿಗೆಲ್ಲ ವಿತರಣೆ ಆಗಿದೆ, ಕೆಲವರಿಗೆ ಇಲ್ಲ ಅಂತೇಳಿ ಮನವರಿಕೆ ಆಗಿದೆ. ಬಟ್ ಅವ್ರು ನಮಗೆ ಅರ್ಜಿಗಳನ್ನು ಕೊಟ್ಟಿಲ್ಲ. ಆದರೂ ಅವರಿಗೆ ತಿಳುವಳಿಕೆ ಇಲ್ಲ ಅಂತ ಕಾರಣಕ್ಕೋಸ್ಕರ ನಾವೇ ಅವ್ರ ಗ್ರಾಮಕ್ಕೆ ಹೋಗಿ ನಾವು ವಿತರಣೆ ಮಾಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ನಾನು ತಕ್ಷಣದಲ್ಲಿ ಆ ಗ್ರಾಮದಲ್ಲಿ ಏನೇನು ಸೌಕರ್ಯ ಆಗಬೇಕು ಅಂತೇಳಿ ನಾವು ಪಟ್ಟಿ ಮಾಡಿಸಿದ್ದೀನಿ. ಜೊತೆಗೆ ರೇಷನ್ ಕಾರ್ಡು, ಜಾತಿ ಮತ್ತು ಆದಾಯ ದೃಢೀಕರಣ ಪತ್ರ ಜೊತೆಗೆ ಅಲ್ಲಿಯ ಕುಡಿಯೋ ನೀರಿನ ವ್ಯವಸ್ಥೆ ಸ್ವಲ್ಪ ಇರಲಿಲ್ಲ ಅಂತಂದರು ಮತ್ತು ಮನೆಗಳು ಸ್ವಲ್ಪ ದುಸ್ಥಿತಿಯಲ್ಲಿದೆ. ಈ ವಿಚಾರವನ್ನು ನಾನು ತಕ್ಷಣದಲ್ಲಿ PDO ಗಮನಕ್ಕೆ ತಂದಿದ್ದೀನಿ. ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತೇಳಿ ಬೋರ್ವೆಲ್ ಕೊರಿಸಬೇಕು ಅಂತ ಅವ್ರು ಮಾಡಿದ್ದಾರೆ. ಅದೇ ರೀತಿ ಸಮಾಜ ಕಲ್ಯಾಣ ಅಧಿಕಾರಿಗಳು ಸಹ ತಕ್ಷಣದಲ್ಲಿ ಸ್ಥಳಕ್ಕೆ ಹೋಗಿ ಅವರ ಇಲಾಖೆಯಿಂದ ದೊರೆಯುವಂಥ ಎಲ್ಲ ಅನುಕೂಲತೆಗಳನ್ನು ಮಾಡ್ತೀವಿ ಅಂತ ನಾವು ಹೇಳಿದ್ದಾರೆ. ಇದ್ರ ಜೊತೆಗೆ ಇದು ಎಷ್ಟು ಮಟ್ಟಿಗೆ ಸಾರ್ಥಕತೆ ಅಂತ ನಾನು ಮತ್ತೆ ಪರಿಶೀಲನೆ ಮಾಡ್ತಾ ಇರ್ತೀನಿ. ಅವ್ರ ಜೊತೆ ಇನ್ನೊಂದು ಟೀಮ್ ಮಾಡಿಕೊಂಡು ಹೋಗ್ತೀನಿ ಏನು ಪ್ರಗತಿ ಆಗಿದೆ ಅಂತ.
ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಗೆ ಈ ಆದಾಯ ಜಾತಿ ಮತ್ತು ರೇಷನ್ ಕಾರ್ಡ್ನ ನಾನು ತಕ್ಷಣದಲ್ಲಿ ಅವ್ರಿಗೆ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ. ಅವರು ಮೊದಲನೇ ಸಾರಿ 2-3 ಕಡೆ ಕ್ಯಾಂಪ್ ಎಲ್ಲ ಮಾಡಿ ವಿತರಣೆ ಮಾಡಿದ್ವಿ, ಆ ಸಂದರ್ಭದಲ್ಲಿ ಇವ್ರಲ್ಲಿಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೆ ಸಿಕ್ಕಿಲ್ಲ. ನಾನು ತಕ್ಷಣದಲ್ಲಿ ಅವ್ರಿಗೆ ಏನು ಅನುಕೂಲ ಆಗಬೇಕು ನಮ್ಮ ಇಲಾಖೆಯಿಂದ ಇರ್ಬೋದು ಅಥವಾ ಬೇರೆ ಇಲಾಖೆಯಿಂದ ಆಗುವ ವ್ಯವಸ್ಥೆಗಳನ್ನು ನಾನು ಪರಿಶೀಲನೆ ಮಾಡಿ ಮಾಡಿಕೊಡ್ತೀನಿ ಸರ್. ಹಾಗೆಯೇ ಬರಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೂ ಸಹ ಸೂಚನೆ ನೀಡಿದ್ದು, ಗ್ರಾಮ ಪಂಚಾಯಿತಿ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ಜೇನು ಕುರುಬಾ ಕಾಲೋನಿಯ ನಿವಾಸಿಗಳಿಗೆ ಸಿಗಬೇಕಾಗಿರುವ ಸೌಲಭ್ಯವನ್ನು ಒದಗಿಸುವಂತೆ ಸೂಚನೆ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಿದ್ದಾರೆ ಎಂದು ತಹಶೀಲ್ದಾರ್ ನಂಜುಂಡಯ್ಯ ತಿಳಿಸಿದರು. ಆದಷ್ಟು ಅಧಿಕಾರಿಗಳಿಗೆ ಜೇನುಕುರುಬಾ ಕಾಲೋನಿ ಮುಕ್ತಿ ಕಾಲೋನಿ ಬಳಿ ಇರೋದು ತಿಳಿದಿರಲಿಲ್ಲ. News20 ಕನ್ನಡದಲ್ಲಿ ವರದಿಯಾಗಿದ ಬಳಿಕ ಜೇನುಕುರುಬಾ ಕಾಲೋನಿ ಇರೋದು ಗೊತ್ತಾಗಿ ಅಲ್ಲಿ ಸೌಲಭ್ಯ ನೀಡಲು ಅಧಿಕಾರಿಗಳ ತಂಡ ತೆರಳಲು ಆರಂಭಿಸಿದೆ. ಅಧಿಕಾರಿಗಳನ್ನ ನೋಡದೇ ಇರುವ ಜೇನುಕುರುಬಾ ಕಾಲೋನಿಯ ನಿವಾಸಿಗಳು ಇದೀಗ ಅಧಿಕಾರಿಗಳ ಆಗಮನದಿಂದ ಮತ್ತು ಅವರು ನೀಡುವ ಮಾಹಿತಿ ಮತ್ತು ಭರವಸೆಯಿಂದ ಸೌಲಭ್ಯ ತಲುಪುವ ನಿರೀಕ್ಷೆಯಲ್ಲಿದ್ದಾರೆ. News20 ಕನ್ನಡ, ಚಾಮರಾಜನಗರ. ರಾಜ್ಯ ಸರ್ಕಾರ ಈ ಬಾರಿಯ ಬಜೆಟ್ನಲ್ಲಿ ಶೋಲಾ ಅರಣ್ಯಗಳ ಅಭಿವೃದ್ಧಿಗೆ 5 ಕೋಟಿ ಅನುದಾನ ಮೀಸಲಿಟ್ಟಿರುವ ಹಿನ್ನೆಲೆಯಲ್ಲಿ ಅಂತಾರಾಜ್ಯ ಗಡಿ ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಹೇಮದ್ ಗೋಪಾಲ್ ಸ್ವಾಮಿ ಬೆಟ್ಟವನ್ನು ಶೋಲಾ ಫಾರೆಸ್ಟ್ ಆಗಿ ಅಭಿವೃದ್ಧಿಪಡಿಸಲು ಅರಣ್ಯ ಇಲಾಖೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದೆ. ಕರ್ನಾಟಕ, ತಮಿಳುನಾಡು ಮತ್ತು ಕೇರಳ ರಾಜ್ಯಗಳಿಗೆ ಹಬ್ಬಿಕೊಂಡಿರುವ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯಲ್ಲಿ ಶೋಲಾ ಅರಣ್ಯ ಅಭಿವೃದ್ಧಿಗೆ ಮುಂದಾಗಿರುವ ಅರಣ್ಯ ಇಲಾಖೆಯು ಬಂಡೀಪುರ ಅಭಯಾರಣ್ಯದ ಗೋಪಾಲಸ್ವಾಮಿ ಬೆಟ್ಟ, ಕುಳ್ಳನ ಬೆಟ್ಟ, ಬೋಳುಗುಡ್ಡಗಳಲ್ಲಿ 5 ಪ್ರದೇಶಗಳನ್ನು ಗುರುತಿಸಿದೆ. ವಾರ್ಷಿಕ 98 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸರ್ವೇಕ್ಷಣೆ ಹಾಗೂ ಸಂರಕ್ಷಣೆ ಮಾಡುವ ಜೊತೆಗೆ ಹುಲ್ಲುಗಾವಲು ಅಭಿವೃದ್ಧಿ, ಜೀವ ವೈವಿಧ್ಯ ಸಂರಕ್ಷಣೆಗೆ ಯೋಜನೆ ಸಿದ್ಧಪಡಿಸಿದೆ. ಇಷ್ಟು ದಿನ ಅರಣ್ಯ ಸಂರಕ್ಷಣೆಗೆ ಮೀಸಲಾಗಿದ್ದ ಈ ಪ್ರದೇಶಗಳಲ್ಲಿ ಬೆಂಕಿ ಬಿದ್ದಾಗ ಅಪರೂಪದ ಜೀವ ವೈವಿಧ್ಯಗಳನ್ನು ನಾಶವಾಗುವ ಹಿನ್ನೆಲೆಯಲ್ಲಿ ಇವುಗಳನ್ನು ಕಾಲಕಾಲಕ್ಕೆ ನಿರ್ವಹಣೆ ಮಾಡಿ ಸಂರಕ್ಷಣೆ ಮಾಡಲಾಗುವುದು. ಬಂಡೀಪುರ ಹುಲಿ ಯೋಜನೆಯ 1200 ಚದರ ಕಿಲೋಮೀಟರ್ ವಿಸ್ತರಣೆಯಲ್ಲಿ ಗೋಪಾಲಸ್ವಾಮಿ ಬೆಟ್ಟ, ಕುಳ್ಳನ ಬೆಟ್ಟ ಹಾಗೂ ಬೋಳುಗುಡ್ಡದಲ್ಲಿ ಮಾತ್ರ ಶೋಲಾ ಅರಣ್ಯದ ಲಕ್ಷಣಗಳಿವೆ. ಸಮುದ್ರ ಮಟ್ಟದಲ್ಲಿ 1500 ಮೀಟರ್ ಎತ್ತರವಿರುವ ಗೋಪಾಲಸ್ವಾಮಿ ಬೆಟ್ಟ ವರ್ಷದ ಎಲ್ಲ ಕಾಲದಲ್ಲಿಯೂ ಹಿಮಚ್ಛಾದಿತವಾಗಿದ್ದು ನಿತ್ಯ ಹರಿದ್ವರ್ಣದ ಅರಣ್ಯವಾಗಿದೆ. ಸದಾ ತೇವಾಂಶವಿರುವ ಪರಿಣಾಮ ಹಸಿರಿನಿಂದ ಕೂಡಿ ರಮಣೀಯವಾಗಿರುವ ಬೆಟ್ಟದ 475 ಹೆಕ್ಟೇರ್ ಪ್ರದೇಶವನ್ನು ಶೋಲಾ ಅರಣ್ಯವಾಗಿ ಅಭಿವೃದ್ಧಿಗೊಳಿಸುವ ಮೂಲಕ ಬೆಟ್ಟಕ್ಕೆ ಬರುವ ಪ್ರವಾಸಿಗರು ಅರಣ್ಯದ ಸೌಂದರ್ಯವನ್ನು ಸವಿಯುವಂತೆ ಮಾಡುವ ಮೂಲಕ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಗೊಳಿಸಬಹುದು ಎಂದು ಪ್ರಸ್ತಾವನೆಯಲ್ಲಿ ಹೇಳಿದೆ. ಈ ಸರಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಸೋಲಾ ಫಾರೆಸ್ಟ್ನ ಸರ್ವೇಕ್ಷಣೆ ಮತ್ತು ಸಂರಕ್ಷಣೆ ಎಂದು ಒಂದು ಧ್ಯೇಯದ ಮೇಲೆ 5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಮ್ಮ ಕರ್ನಾಟಕದ ಸೋಲಾ ಫಾರೆಸ್ಟ್ನ ಉಳಿಸುವ ನಿಟ್ಟಿನಲ್ಲಿ ಬಜೆಟ್ನ ಮಂಡಿಸಿದರು. ಅದರ ಪ್ರಕಾರ ನಮ್ಮ ಮಾನ್ಯ PCCF ಸಾಹೇಬರು ನಮಗೆ ಗೋಪಾಲಸ್ವಾಮಿ ಬೆಟ್ಟ ವಲಯಕ್ಕೆ ಒಂದು ಸೋಲಾ ಫಾರೆಸ್ಟ್ ಉಳಿಸುವ ನಿಟ್ಟಿನಲ್ಲಿ ಒಂದು ಇದನ್ನು ಕೇಳಿದರು, ಪ್ರಪೋಸಲ್ ಕೊಡಿ ಅಂತಂದ್ಬಿಟ್ಟು. ಸೋಲಾ ಫಾರೆಸ್ಟ್ನದು ವಿಶೇಷತೆ ಏನು ಅಂತಂದರೆ ಇದು 1500 ಅಡಿ ಎತ್ತರದ ಎರಡು ಬೆಟ್ಟಗಳ ಮಧ್ಯದಲ್ಲಿ ಬೆಳೆಯುವಂಥ ಒಂದು ವಿಶೇಷ ಸಸ್ಯ ಪ್ರಭೇದ. ಈ ಅಲ್ಲಿ ಬೆಳೆಯುವಂಥ ಸಸ್ಯಗಳು ಬೇರೆಲ್ಲೂ ಬೆಳೆಯಲಿಲ್ಲ, ಆದ್ದರಿಂದ ಅದನ್ನು ಸೋಲಾ ಅರಣ್ಯ ಅಂತ ಕರೀತಾರೆ. ಜೊತೆಗೆ ಸೋಲಾ ಗ್ರಾಸ್ ಲ್ಯಾಂಡ್ ಸಹ ಇರುತ್ತೆ. ಈಗ ನಾವು ಸೋಲಾ ಗ್ರಾಸ್ ಲ್ಯಾಂಡ್ ನಮ್ಮ ಒಂದು ಗೋಪಾಲಸ್ವಾಮಿ ಬೆಟ್ಟದಲ್ಲಿ 5 ಪ್ಯಾಚ್ಗಳನ್ನ ಗುರುತಿಸ್ಬಿಟ್ಟು ಸುಮಾರು 475 ಹೆಕ್ಟೇರ್ ಪ್ರದೇಶನ ಈ ಸರಿ ಅದನ್ನ ಉಳಿಸೋ ನಿಟ್ಟಿನಲ್ಲಿ ಪ್ರಪೋಸಲ್ನ ರೆಡಿ ಮಾಡಿ ಮೇಲಾಧಿಕಾರಿಗಳು ಕಳಿಸ್ಕೊಟ್ಟಿದ್ದೀವಿ. ಇದರಲ್ಲಿ ಚೆಕ್ ಡ್ಯಾಮ್ಗಳನ್ನ ಮಾಡೋದು, ಅಲ್ಲಿರುವಂಥ ಕಲ್ಯಾಣಿ ಕೆರೆಗಳನ್ನ ಡೆವಲಪ್ಮೆಂಟ್ ಮಾಡೋದು, ಹಾಗೆ ನೀರಿನ ಸ್ಥಳಗಳನ್ನ ನೋಡಿಬಿಟ್ಟು ಅದಕ್ಕೆ ಕಾಲುವೆಗಳನ್ನ ಮಾಡಿ ಸಾಯಿಲ್ ಎರೆಕ್ಷನ್ ಆಗದ ಹಾಗೆ ಕೆಲಸ ಮಾಡೋದು, ಆಮೇಲೆ ಪೀರಿಯಡಿಕಲ್ ಬರ್ನಿಂಗ್. ತಮಗೆಲ್ಲ ಗೊತ್ತಿರೋ ಹಾಗೆ ಏನು ಸೋಲಾ ಫಾರೆಸ್ಟ್ಗೆ ದೊಡ್ಡ ಶತ್ರು ಅಂತಂದ್ರೆ ಕಾಳ್ಗಿಚ್ಚು. ಈ ಕಾಳ್ಗಿಚ್ಚು ಆಯ್ತು ಅಂತಂದ್ರೆ ಸಂಪೂರ್ಣ ಅರಣ್ಯ ಪ್ರದೇಶ ಸುಟ್ಟು ಭಸ್ಮವಾಗುತ್ತೆ. ಯಾಕೆಂದ್ರೆ ಅಲ್ಲಿ ಆನೆ ಹುಲ್ಲು ಅಂತ ಯಥೇಚ್ಛವಾಗಿ ಬೆಳೆದು ಬೇಸಿಗೆ ಕಾಲದಲ್ಲಿ ಒಣಗೋದ್ರಿಂದ ಒಂದು ವೇಳೆ ಏನಾದರೂ ಬೆಂಕಿ ಬಿದ್ದರೆ ಪೂರ್ತಿ ಸೋಲಾ ಫಾರೆಸ್ಟ್ ಏನಿದೆ ಗ್ರಾಸ್ ಲ್ಯಾಂಡ್ ಇದೆ ಅದೆಲ್ಲ ಸುಟ್ಟೋಗುತ್ತೆ, ಅದನ್ನ ತಡೆಯೋದಕ್ಕೆ ಕಷ್ಟ ಸಾಧ್ಯ. ಆ ನಿಟ್ಟಿನಲ್ಲಿ ಹೊಸದಾಗಿ ಆ ಜಾಗದಲ್ಲಿ ಫೈರ್ ಲೈನ್ಗಳನ್ನ ಬೆಂಕಿ ನಿರೋಧಕ ಲೈನ್ಗಳನ್ನ ಮಾಡಿಕೊಂಡು ಮೊದಲೇ ಪೀರಿಯಡಿಕಲಿ ಬರ್ನಿಂಗ್ ಮಾಡ್ಕೊಂಡಿರ್ತದೆ. ಒಂದು ವೇಳೆ ಕಿಡಿಗೇಡಗಳನ್ನಾದರೂ ಬೆಂಕಿ ಹಚ್ಚಿದಂಥ ಸಂದರ್ಭದಲ್ಲಿ ಆ ಜಾಗದಲ್ಲಿ ಬೆಂಕಿ ಹೋಗದ ಹಾಗೆ ಸೋಲಾ ಫಾರೆಸ್ಟ್ಗೆ ಯಾವುದೇ ಎಫೆಕ್ಟ್ ಆಗದ ಹಾಗೆ ಆ ಪೀರಿಯಡಿಕಲ್ ಬರ್ನಿಂಗ್ ಮಾಡ್ಕೊಳ್ಳುವಂಥ ಒಂದು ಪ್ಲಾನು ಈ ಒಂದು APO ದಲ್ಲಿ ಹಾಕ್ಕೊಂಡಿದ್ದೀವಿ. ತಾವುಗಂಡ ಹಾಗೆ
ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಬಹಳ ರಮಣೀಯವಾದಂತಹ ಸ್ಥಳಗಳನ್ನ ತಾವು ಕಾಣಬಹುದು. ಈ ಸೋಲಾ ಪಾರ್ಕ್ ಅದಕ್ಕೆ ಮುಕುಟ ಇದ್ದ ಹಾಗೆ ಹಾಗೆ ಯಥೇಚ್ಛ ಸಂಖ್ಯೆಯಲ್ಲಿ ಪ್ರವಾಸಿಗರು ದೇವಸ್ಥಾನ ಅಂದ್ರೆ ದೇವರ ದರ್ಶನಕ್ಕೆ ಬರೋದಲ್ಲದೇನೆ ಇಲ್ಲಿ ಇರುವಂತಹ ಸೋಲಾ ಪಾರ್ಕ್ದ ಒಂದು ಸೌಂದರ್ಯನ ಕಣ್ ತುಂಬಿಕೊಳ್ಳುವ ನಿಟ್ಟಿನಲ್ಲಿ ಬಂದು ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಕರ್ನಾಟಕ ಇರೋದೇನೆ ಕುದುರೆಮುಖ, ಬ್ರಹ್ಮಗಿರಿ ಬೆಟ್ಟ, ಆಮೇಲೆ ಪಾರ್ಟ್ ಆಫ್ ಇದು ಬಾಮಡಂಗಿರಿ, ಈ ಜಾಗದಲ್ಲೆಲ್ಲ ಯಥೇಚ್ಛವಾಗಿ ತಾವು ಸೋಲಾ ಪಾರ್ಕ್ನ ಕಾಣಬಹುದು. ಇದು ಉಳಿಸುವ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೈಗೊಂಡಿರುವ ಕ್ರಮ ಶ್ಲಾಘನೀಯ ಅಂತ ಅನ್ನೋದು ನನ್ನ ಭಾವನೆ. ಇದು ಇಡೀ ಟೋಟಲ್ ನಮ್ಮ ಬಂಡೀಪುರದ ಏನು 1200 ಸ್ಕ್ವೇರ್ ಕಿಲೋಮೀಟರ್ ಅರಣ್ಯ ಪ್ರದೇಶ ಏನಿದೆ ಅದರಲ್ಲಿ ಎಕ್ಸ್ಪೆಷಲಿ ನಮ್ಮ ಗೋಪಾಲಸ್ವಾಮಿ ಬೆಟ್ಟ ವಲಯದಲ್ಲಿ ಮಾತ್ರ ನೀವು ಸೋಲಾ ಪಾರ್ಕ್ನ ಕಾಣಕ್ಕೆ ಸಾಧ್ಯ, ಬೇರೆಲ್ಲೂ ಸಹ ಸೋಲಾ ಪಾರ್ಕ್ ಇಲ್ಲ. ಗೋಪಾಲಸ್ವಾಮಿ ಬೆಟ್ಟ ಹಾಗೆ ಕುಳ್ಳನ್ ಬೆಟ್ಟ ಆಮೇಲೆ ನಮ್ಮ ಬೋಳಗುಡ್ಡ ಈ ಏನು 3 ಜಾಗಗಳಲ್ಲಿ ಒಟ್ಟು 5 ಪ್ಯಾಚ್ಗಳನ್ನಾಗಿ ಮಾಡಿ ನಾವು ವಿಂಗಡಿಸಿದ್ದೀವಿ. ಇಲ್ಲಿ ಮಾತ್ರ ನಾವು ಸೋಲಾ ಪಾರ್ಕ್ನ ಕಾಣಕ್ಕೆ ಸಾಧ್ಯ, ಇಲ್ಲೆಲ್ಲೂ ಸೋಲಾ ಪಾರ್ಕ್ ಕಾಣಿಸೋದಿಲ್ಲ. ಈಗ ನಾವು 98 ಲಕ್ಷಕ್ಕೆ ತರ ಡಿವೈಡ್ ಮಾಡಿ 3 ಪ್ಲಾನ್ ಮಾಡಿ ನಾವು ಪ್ರಪೋಸಲ್ ಕಳಿಸ್ಕೊಡ್ತಾ ಇದೀವಿ. ಅದ್ರಿಂದ 1 98 ಲಕ್ಷದ್ದು ಪ್ಲಾನ್ ಇದೆ. ಬಟ್ ಮೇಲಧಿಕಾರಿಗಳು ಯಾವ ರೀತಿ ಬಜೆಟ್ ನ ಹಂಚಿಕೆ ಮಾಡ್ತಾರೆ ಅಂತ ಅನ್ನೋದು ಗೊತ್ತಿಲ್ಲ. ಶೋಲಾ ಅರಣ್ಯಗಳು ಸಮೃದ್ಧ ನೀರಿನ ಮೂಲಗಳಾಗಿದ್ದು ಮಳೆ ನೀರನ್ನ ಸಂಗ್ರಹಿಸಿ ಬೇಸಿಗೆಯಲ್ಲಿ ಹೊರ ಬಿಡುವುದರಿಂದ ಈ ಪ್ರದೇಶಗಳಲ್ಲಿ ನೀರಿನ ಕೊರತೆಯಾಗುವುದಿಲ್ಲ. ಅಪೂರ್ವ ಜೀವ ವೈವಿಧ್ಯದ ತಾಣವಾಗಿರುವ ನೀಲಗಿರಿ ಶ್ರೇಣಿಯ ಸಂಪರ್ಕ ಕೊಂಡಿಯಾಗಿರುವ ಇಲ್ಲಿ ಅತ್ಯಂತ ಅಪರೂಪದ ಗಿಡಮರಗಳು, ಸಸ್ಯಗಳು, ಹುಲ್ಲುಗಾವಲು, ಎತ್ತರಕ್ಕೆ ಬೆಳೆಯುವ ಹಾಗೂ ಬಲಿಷ್ಠವಾಗಿರುವ ಮರಗಳು ಇದ್ದು ಮಳೆಗಾಲದಲ್ಲಿ ಮಣ್ಣಿನ ಸವಕಳಿಯನ್ನ ತಪ್ಪಿಸುತ್ತವೆ. ಪಶ್ಚಿಮಘಟ್ಟ ಚಿಕ್ಕಮಗಳೂರಿನ ಬಾಬಾ ಬುಡನ್ಗಿರಿ, ಕುದುರೆಮುಖ, ಮುಳ್ಳಯ್ಯನಗಿರಿ, ಕೊಡಗಿನ ಬ್ರಹ್ಮಗಿರಿ, ಪುಷ್ಪಗಿರಿ ಇವೆ. ಒಟ್ಟಿನಲ್ಲಿ ಚಾಮರಾಜನಗರ ಜಿಲ್ಲೆಯ ಬಂಡೀಪುರದ ಗೋಪಾಲಸ್ವಾಮಿ ಬೆಟ್ಟ ಹಾಗೂ ಬಿಳಿಗಿರಿರಂಗನ ಬೆಟ್ಟದಲ್ಲಿ ಮಾತ್ರ ಸೋಲಾ ಅರಣ್ಯವಿದೆ. ವಲಯವನ್ನು ವೀಕ್ಷಿಸಿದ ಹಿರಿಯ ಅಧಿಕಾರಿಗಳು ಆಯ್ದ 5 ಪ್ರದೇಶಗಳಲ್ಲಿ ಹುಲ್ಲುಗಾವಲು ಬೆಳೆಸಿ ಶೋಲಾ ಅರಣ್ಯವಾಗಿ ಅಭಿವೃದ್ಧಿಪಡಿಸಲು ಸೂಚಿಸಿದ್ದರಿಂದ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಈ ಬಾರಿ ರಾಜ್ಯ ಸರ್ಕಾರ ಬಜೆಟ್ನಲ್ಲಿ ಅನುದಾನ ಮೀಸಲಿಟ್ಟಿರುವುದು ಜೀವ ವೈವಿಧ್ಯ ರಕ್ಷಣೆಗೆ ನೆರವಾಗಲಿದೆ. News 20 ಕನ್ನಡ, ಗುಂಡಲಪೇಟೆ. ಸೇವಾ ಭದ್ರತೆ, ಬಾಕಿ ವೇತನ ಹಾಗೂ ಲಾಕ್ಡೌನ್ ಅವಧಿಯ ವೇತನ ಬಿಡುಗಡೆಗೆ ಒತ್ತಾಯಿಸಿ ಇಂದು ಸರ್ಕಾರಿ ಪದವಿ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ರಾಜ್ಯ ಸಮನ್ವಯ ಸಮಿತಿ ಕಾರ್ಯಕರ್ತರು ಚಾಮರಾಜನಗರದಲ್ಲಿ ಪ್ರತಿಭಟನೆ ನಡೆಸಿದರು. ಚಾಮರಾಜನಗರದ ಶ್ರೀ ಚಾಮರಾಜೇಶ್ವರ ಸ್ವಾಮಿ ದೇವಸ್ಥಾನದ ಎದುರು ಜಮಾಯಿಸಿದ್ದ ಅತಿಥಿ ಉಪನ್ಯಾಸಕರು ಅಲ್ಲಿಂದ ಮೆರವಣಿಗೆ ಹೊರಟು ಜಿಲ್ಲಾಡಳಿತದ ಭವನ ತಲುಪಿ ಅಲ್ಲಿಯೂ ಕೆಲ ಕಾಲ ಪ್ರತಿಭಟನೆ ನಡೆಸಿದರು. ನೇಮಕಾತಿ ಅಧಿಸೂಚನೆ ರದ್ದುಪಡಿಸಿ ಸೇವೆಯಲ್ಲಿರುವ ಅತಿಥಿ ಉಪನ್ಯಾಸಕರಿಗೆ ಉದ್ಯೋಗ ಭದ್ರತೆ ಘೋಷಣೆ ಮಾಡಬೇಕು. ಲಾಕ್ಡೌನ್ ಅವಧಿಯನ್ನು ಕರ್ತವ್ಯದ ಅವಧಿ ಎಂದು ಪರಿಗಣಿಸಿ ಕೂಡಲೇ ವೇತನ ಬಿಡುಗಡೆ ಮಾಡಬೇಕು. ಆತ್ಮಹತ್ಯೆ ಮಾಡಿಕೊಂಡಿರುವ ಅತಿಥಿ ಉಪನ್ಯಾಸಕರ ನೊಂದ ಕುಟುಂಬಗಳಿಗೆ ಮಾನವೀಯ ಹಿತದೃಷ್ಟಿಯಿಂದ 10 ಲಕ್ಷ ರು ಪರಿಹಾರ ನೀಡುವಂತೆ ಅತಿಥಿ ಉಪನ್ಯಾಸಕರು ಆಗ್ರಹಿಸಿದರು. News 20 ಕನ್ನಡ, ಚಾಮರಾಜನಗರ.